पोस्ट ऑफिस बेस्ट और बैंक बेस्ट याद बेस्ट एफडी इडबेकादरे बैंक इन्वेस्टमेंट माडोदा अथवा पोस्ट ऑफिस इन्वेस्टमेंट माडोना याद गुड सेफ्टी विषयदल्लि अंत योचने माडिदागा पोस्ट ऑफिस बेस्ट अथवा बैंक बेस्ट टेन्यूर्स अथवा नमगे सिगुवंत ऑप्शन्स एनिदे अदरल्लि कंपेयर माडिकोंडागा बैंक बेस्ट पोस्ट ऑफिस बेस्ट हागे इंटरेस्ट रेट यावदरल्लि हेच्चिगे सिगुत्ते सो इदनेल्ल कंपेयर माड्ता कूरोदाद्रे ಈ ವಿಡಿಯೋ ಮುಖಾಂತರ ನಿಮಗೆಲ್ಲ ಇನ್ಫಾರ್ಮೇಶನ್ ಸಿಗುತ್ತೆ ಆ ಇನ್ಫಾರ್ಮೇಶನ್ ಪ್ರಕಾರ ನೀವೇ ಡಿಸೈಡ್ ಮಾಡಿ ಪೋಸ್ಟ್ ಆಫೀಸ್ ನಮಸ್ತೆ ನೆಸರು ಗುರು ಇವತ್ತಿನ ವಿಷಯ ಪೋಸ್ಟ್ ಆಫೀಸ್ ಮತ್ತೆ ಬ್ಯಾಂಕ್ ಮಧ್ಯೆ ಇರುವಂತ ಒಂದು ವ್ಯತ್ಯಾಸ ಅಥವಾ ಸಾಮರಸ್ಯಗಳನ್ನು ಏನಿದೆ ಹೊಂದಾಣಿಕೆ ಏನಿದೆ ಅದರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೊರಟಿದ್ದೀನಿ ಲಾಸ್ಟ್ ಟೈಮ್ ನಾನು एफ डी संबंध आर बी रूल आ रूल कड़े बैंक एफ डी विषय बंदा पोस्ट ऑफिस बैंक एफ डी बेस्ट अंत स्टेटमेंट इतना आ विषय संबंध इन क्लारीटी को गुड अंत उद्देश्य ऐन अंत एरने यी सेफ विषय बंदा बैंक बेस्ट अथवा पोस्ट ऑफिस बेस्ट लिक्विडिटी अथवा रीचेबिलिटी अन्नो विषय बंदा पोस्ट ऑफिस बेस्ट बैंक एफ डी बेस्ट इंटरेस्ट रेट्स बंदा बैंक एफ डी बेस्ट अथवा पोस्ट ऑफिस बेस्ट बेरे विषय आय्के तक कंपेर माता हाद्रे बेस्ट अंत नहीं तिलकोड़ी सो बनी अदर बगे इन हेच्चिगे तिलकोळ्ळोण मोदलनेयदागि पोस्ट ऑफिस अंद्रे एल्लरू गमनक्कू बरुवंतद्दु ಎಲ್ಲ ಇರುವಂತ ಸ್ನೇಹಿತ ಆಗಬಹುದು ನೆಂಟರ ಆಗಬಹುದು ಯಾರೊಬ್ಬರನ್ನು ಇಲ್ಲೇ ಹತ್ತಿರದಲ್ಲೇ ಸಂಪರ್ಕ ಮಾಡೋ ರೀತಿಯಲ್ಲಿ ಅಥವಾ ಅವರನ್ನು ಹತ್ತಿರಕ್ಕೆ ತಂದಿಡುವಂತ ಒಂದು ವ್ಯವಸ್ಥೆ ಅಂತ ನಾವು ಅಂದ್ಕೊಳ್ತೀವಿ ಪೋಸ್ಟ್ ಆಫೀಸ್ ಯಾಕಂದ್ರೆ ನಮಗೆಲ್ಲ ಚೆನ್ನಾಗಿ ಅರ್ಥ ಆಗಿರೋ ಹಾಗೆ ಪೋಸ್ಟ್ ಆಫೀಸ್ ಅಂದ್ರೆ ಕೊರಿಯರ್ ಸರ್ವಿಸ್ ಮೇಲ್ ಸರ್ವಿಸ್ ಹಾಗೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಹಣ ಟ್ರಾನ್ಸ್‌ಫರ್ ಮಾಡುವಂತ ಸರ್ವಿಸ್ ಎಷ್ಟೇ ದೂರದಲ್ಲಿದ್ರೂ ಕೂಡ 100% ಸೇಫ್ ಆಗಿ ಸಾಮಾನ್ಯ ಜನಕ್ಕೆ ಈವನ್ ರೂರಲ್ ಜನಕ್ಕೆ ಕೂಡ ರೀಚ್ ಆಗುವಂತ ಒಂದು ವ್ಯವಸ್ಥೆ ಪೋಸ್ಟ್ ಆಫೀಸ್ ಈ ಪೋಸ್ಟ್ ಆಫೀಸ್ ಅಲ್ಲಿ ಫೈನಾನ್ಷಿಯಲ್ ಆಕ್ಟಿವಿಟೀಸ್ ಕೂಡ ಹೆಚ್ಚಿಗೆ ನಡೆಯುತ್ತೆ ಅಂತ ತಿಳಿದಿರುವಂತ ಜನ ತುಂಬಾ ಕಡಿಮೆ ಇದ್ದಾರೆ ಈಗಷ್ಟೇ ಅದರ ಆಕ್ಟಿವಿಟೀಸ್ ಹೆಚ್ಚಿಗೆ ಆಗ್ತಿದೆ ಪೋಸ್ಟ್ ಆಫೀಸ್ ಒಂದು ಗವರ್ನಮೆಂಟ್ ಬ್ಯಾಕ್ ಸೋ ಮೊದಲನೇ ಡಿಫರೆನ್ಸ್ ಪೋಸ್ಟ್ ಆಫೀಸ್ ಮತ್ತೆ ಬ್ಯಾಂಕ್ सो पोस्ट ऑफिस इट्स ए गवर्नमेंट एंटिटी सो इट्स इंटरेस्ट रेट्स गवर्नमेंट स्कीम्स स्कीम्स गवर्नमेंट स्कीम्स सो वोलेटिलिटी तुम्बा कड़मे वेरास बैंक्स इंटरेस्ट रेट्स सेंट्रल बैंक रेट्स रेट्स प्रकार इंटरेस्ट फ्लक्चुएशन आगता होते सेंट्रल बैंक रेट्स बंद अगेन रेपो रेट मेल डिपेंड आगते आ बेसिस मेल इंटरेस्ट रेट फ्लक्चुएशन आगता होते पोस्ट ऑफिस गवर्नमेंट स्कीम्स बैक्ड अप आगिरोद्रिंद इंटरेस्ट रेट्स फ्लक्चुएशन आगुवंत साध्यतेगळु तुंबा कडिमे सो सवरिंग ग्यारंटी पोस्ट ऑफिस गे कारण याकेंद्रे इट्स ए गवर्नमेंट एंटिटी सो इल्ल डिपॉजिट्स इदे आ डिपॉजिट्स गे सेक्यूरिटी इरुत्ते सो वेरास बैंक्स अल्ल अंत बंदाग डिपॉजिट्स गे मैक्सिमम 5 लाख्स टू अमौंट ना डिजिट डिपॉजिट इंश्योरेंस एंड क्रेडिट ग्यारंटी कॉर्पोरेशन मुखांतर अप टू 5 लाख्स वर्गू ग्यारंटी सिगुत्ते बैंक्स अल्ली इरुवंत डिपॉजिट्स गे पर अकाउंट होल्डर पर बैंक सो इदक्किंत हेच्चिगे इट्टंत अमौंट गे ग्यारंटी इरोदिल्ल सो हागे इंटरेस्ट रेट्स गे अंत बंदाग अथवा डिपॉजिट्स गे अंत बंदाग पोस्ट ऑफिस अल्ली ನಿಮಗೆ 1 ಇಯರ್ ಇಂದ 5 ಇಯರ್ಸ್ ವರೆಗೂ ಡಿಪಾಸಿಟ್ ಪೀರಿಯಡ್ ಸಿಗುತ್ತೆ 10 ಇಯರ್ಸ್ 5 ವರ್ಷದ ಮೇಲೆ 10 ಇಯರ್ಸ್ ಸಿಗೋದಿಲ್ಲ ನಿಮಗೆ ಡಿಪಾಸಿಟ್ ವಿಷಯಕ್ಕೆ ಬಂದಾಗ ವೆರಾಸ್ ಇನ್ ಬ್ಯಾಂಕ್ಸ್ ಯು ವಿಲ್ ಫೈಂಡ್ ಫ್ರಮ್ 7 ಡೇಸ್ ಟು 10 ಇಯರ್ಸ್ 7 ದಿನದಿಂದ ಸ್ಟಾರ್ಟ್ ಆಗಂತ ಎಫ್ಡಿ ಅಪ್ ಟು 10 ಇಯರ್ಸ್ ವರೆಗೂ ಎಕ್ಸ್ಟೆಂಡ್ ಆಗಿರುತ್ತೆ ಇದರಲ್ಲಿ ಫ್ಲೆಕ್ಸಿಬಿಲಿಟಿ ಜಾಸ್ತಿ ಇರುತ್ತೆ ಅಂದ್ರೆ ಕಸ್ಟಮರ್ಸ್ ಗೆ ಬೇಕಾದಂತ 10 ಇಯರ್ಸ್ ಆಪ್ಷನ್ಸ್ ಹೆಚ್ಚಿಗೆ ಬ್ಯಾಂಕ್ಸ್ ಅಲ್ಲಿ ಸಿಗುತ್ತೆ ಹಾಗೆ ಇಂಟರೆಸ್ಟ್ ರೇಟ್ಸ್ ಅಂತ ಬಂದಾಗ ಸೋ पोस्ट ऑफिस इंटरेस्ट मिनिमम इंटरेस्ट रेट 5.5% 1 इयर 5.75% 2 इयर्स 5.8% 3 इयर्स 6.7% 5 इयर्स वेरास इन बैंक्स अंत इंटरेस्ट रेट्स हेच्चिगे इरुत्ते कारण याकेंद्रे इट्स ए प्राइवेट एंटिटी आगिरोद्रिंद सो डिसिजन बॉडी सेंट्रल बैंक आगिरोद्रिंद इट गिव्स हायर रेट ऑफ इंटरेस्ट सो 2 इयर्स 6.25% सो आमले अप टू 10 इयर्स वर्गू ऑप्शन्स इदे
ಸೊ ಇಟ್ ಸ್ಟಾರ್ಟ್ಸ್ ಫ್ರಮ್ ದ 6.6% ಇಂದ ಮ್ಯಾಕ್ಸಿಮಮ್ 7.5% ವರೆಗೂ ಇಂಟ್ರೆಸ್ಟ್ ಫ್ಲಕ್ಚುಯೇಷನ್ಸ್ ಆಗ್ತಾ ಹೋಗುತ್ತೆ ಬ್ಯಾಂಕ್ ಎಫ್ ಡಿಸ್ ಅಲ್ಲಿ. ಮತ್ತೆ ಲೋನ್ಸ್ ಬೇಕಿದ್ರೆ ಬ್ಯಾಂಕ್ ಎಫ್ ಡಿ ಮೇಲೆ ಲೋನ್ಸ್ ಕೂಡ ಸಿಗುತ್ತೆ ವಿತ್ ಹೈಯರ್ ರೇಟ್ ಆಫ್ ಇಂಟ್ರೆಸ್ಟ್. ಏನ್ ಡೆಪಾಸಿಟ್ ಮಾಡಿದ್ರು ಅದರಲ್ಲಿ ಪೋಸ್ಟ್ ಆಫೀಸ್ ಅಲ್ಲಿ ಕೂಡ ಈ ಪ್ರಾವಿಷನ್ ಇದೆ ಅಂತ ಅನ್ಕೊಳ್ತೀನಿ. ಸೊ ಹಾಗೆ ಸೇಫ್ಟಿ ವಿಷಯಕ್ಕೆ ಅಂತ ಬಂದಾಗ ಸೌರಿಂಗ್ ಗ್ಯಾರಂಟಿ ಪೋಸ್ಟ್ ಆಫೀಸ್ ಅಲ್ಲಿ ಇರೋದ್ರಿಂದ ಬ್ಯಾಂಕ್ ಎಫ್ ಡಿಗೂ ಮತ್ತೆ ಸೌರಿಂಗ್ ಗ್ಯಾರಂಟಿಗೂ ಇರೋ ಅಂತ ಡೆಪಾಸಿಟ್ಸ್ ಅಲ್ಲಿ ಸೇಫ್ಟಿ ವಿಷಯಕ್ಕೆ ಅಂತ ಬಂದಾಗ ಯಾವ್ದು ಬೆಸ್ಟ್ ಅಂತ ನೀವೇ ಡಿಸೈಡ್ ಮಾಡಿ. ಹಾಗೆ ಟೆನ್ ಇಯರ್ಸ್ ಅವಧಿ ಏನಿದೆ ಡೆಪಾಸಿಟ್ ಪೀರಿಯಡ್ಸ್ ಮತ್ತೆ ಆ ನಿಮ್ಗೆ ಸಿಗೋಂತ ಫ್ಲೆಕ್ಸಿಬಿಲಿಟಿ ಏನಿದೆ ಈ ಬೇಸಿಸ್ ಮೇಲೆ ನೋಡಿದಾಗ ಸೊ ಅಗೈನ್ ಗುಡ್ ಯಾವುದು ಅಂತ ನೀವೇ ಡಿಸೈಡ್ ಮಾಡ್ಕೊಬಹುದು. ಈ ಫೀಚರ್ಸ್ ಬ್ಯಾಂಕ್ ಎಫ್ ಡಿ ಮತ್ತೆ ಪೋಸ್ಟ್ ಆಫೀಸ್ ಎಫ್ ಡಿ ಎಫ್ ಡಿ ಬಗ್ಗೆ ಹೇಳಿದೀನಿ. ಹಾಗೆ ಉಳಿದಂತ ಪ್ರಾಡಕ್ಟ್ಸ್ ಏನಿದೆ ಆ ಪ್ರಾಡಕ್ಟ್ಸ್ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೀನಿ. ಇದ್ರ ಮುಖಾಂತರ ನೀವು ತಿಳ್ಕೊಬಹುದು ಪೋಸ್ಟ್ ಆಫೀಸ್ ಬೆಸ್ಟಾ ಬ್ಯಾಂಕ್ ಇಸ್ ಬೆಸ್ಟಾ ಅಥವಾ ಸೇಫ್ಟಿ ವಿಷಯಕ್ಕೆ ಬಂದಾಗ ಬ್ಯಾಂಕ್ ಬೆಸ್ಟಾ ಅಥವಾ ಪೋಸ್ಟ್ ಆಫೀಸ್ ಬೆಸ್ಟಾ. ಹಾಗೆ ಫ್ಲೆಕ್ಸಿಬಿಲಿಟಿ ವಿಷಯಕ್ಕೆ ಬಂದಾಗ ಬ್ಯಾಂಕ್ ಬೆಸ್ಟಾ ಅಥವಾ ಪೋಸ್ಟ್ ಆಫೀಸ್ ಬೆಸ್ಟಾ. ಸೊ ಗೌರ್ಮೆಂಟ್ ಎಂಟಿಟಿ ಜೊತೆಗೆ ಬ್ಯಾಂಕ್ಸ್ ಏನಿದೆ ನ್ಯಾಷನಲೈಸ್ ಬ್ಯಾಂಕ್ಸ್ ಇದನ್ನ ಯೋಚನೆ ಮಾಡಿ ನೀವೇ ಅರ್ಥ ಮಾಡ್ಕೊಳ್ಳಿ ಯಾವ್ದು ಬೆಸ್ಟ್ ಅಂತ. ಈ ವಿಷಯದಲ್ಲಿ ತೀರ್ಮಾನ ತಗೊಳ್ಳಿಕ್ಕೆ ನೀವೇ ಸರಿಯಾದವರು ಅಂತ ಅನ್ಸುತ್ತೆ. ನಿಮ್ಮ ಅವಶ್ಯಕತೆಗಳಿಗೆ ತಕ್ಕಾಗಿ ಈ ಫೀಚರ್ಸ್ ನ ಹೊಂದಿಸಿಕೊಂಡು ಯಾವ್ದು ಬೆಸ್ಟ್ ಅಂತ ಚೂಸ್ ಮಾಡಿ ಅದ್ರ ಇನ್ವೆಸ್ಟ್ಮೆಂಟ್ ಮಾಡೋದು ಸೂಕ್ತ ಅಂತ ನನ್ಗೆ ಅನ್ಸುತ್ತೆ. ಈ ವಿಡಿಯೋನ ಪೂರ್ತಿ ನೋಡಿದಕ್ಕೆ ಧನ್ಯವಾದಗಳು. ಹಾಗೆ ಫಸ್ಟ್ ಟೈಮ್ ಚಾನಲ್ ಬಂದು ವಿಡಿಯೋ ನೋಡಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಬೇರೆ ವಿಡಿಯೋಸ್ ಕೂಡ ಪ್ಲೇಲಿಸ್ಟ್ ಅಲ್ಲಿ ಸಿಗುತ್ತೆ, ಅದ್ರ ಬಗ್ಗೆನೂ ತಿಳ್ಕೊಳ್ಳಿ. ಇನ್ಶೂರೆನ್ಸ್ ಸಂಬಂಧಪಟ್ಟಂತ ಪ್ರಾಡಕ್ಟ್ಸ್ ಇದೆ, ಬೇರೆ ಇನ್ವೆಸ್ಟ್ಮೆಂಟ್ ಸಂಬಂಧಪಟ್ಟಂತ ಬೇರೆ ಪ್ರಾಡಕ್ಟ್ಸ್ ಕೂಡ ವಿಡಿಯೋಸ್ದಲ್ಲಿದೆ, ಅದನ್ನು ನೋಡಿ. ಈ ವಿಡಿಯೋಗೆ ಸಂಬಂಧಪಟ್ಟಂತ ಕಮೆಂಟ್ಸ್ ಏನಿದೆ ಅಥವಾ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಮುಂದಿನ ವಿಡಿಯೋಗಾಗಿ ಬೆಲ್ ಐಕನ್ ಬಟನ್ ನ ಕ್ಲಿಕ್ ಮಾಡಿ. ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಇರುವಂತ ಒಂದು ಇನ್ಸ್ಟಿಟ್ಯೂಷನ್ ಇದರೆಲ್ಲ ಅಥಾರಿಟಿ ಏನಿದೆ ಗೌರ್ಮೆಂಟ್ ಕಂಟ್ರೋಲ್ ಅಲ್ಲಿ ಇದೆ, ಹಾಗಾಗಿ ಇದಕ್ಕೆ ಸಾವರಿನ್ ಗ್ಯಾರಂಟಿ ಕೂಡ ಇದೆ. ಆದ್ರೆ ಇದರಲ್ಲಿ ಫೈನಾನ್ಷಿಯಲ್ ಆಕ್ಟಿವಿಟೀಸ್ ನಡೆಯುವಂತ ವ್ಯವಸ್ಥೆ ಸಾಕಷ್ಟು ಮಟ್ಟಿಗೆ ಎಕ್ಸ್ಪ್ಲೋರ್ ಆಗದೆ ಇರುವಂತ ಇದರಲ್ಲಿ ಸಾಮಾನ್ಯ ಜನಕ್ಕೆ ರೀಚ್ ಆಗುವಂತದ್ದು ಕಡಿಮೆ ಆಗಿರಬಹುದು. ಪೋಸ್ಟ್ ಆಫೀಸ್ ಅಲ್ಲಿ ಕೂಡ ಸಾಕಷ್ಟು ಸರ್ವಿಸಸ್ ಸಿಗುತ್ತೆ. ಪೋಸ್ಟ್ ಆಫೀಸ್ ಲೈಫ್ ಇನ್ಶೂರೆನ್ಸ್ ಇರ್ಬೋದು, ಹೆಚ್ಚಿಗೆ ಎಲ್ರಿಗೂ ತಿಳಿದಿರೋ ಹಾಗೆ ಕಿಸಾನ್ ವಿಕಾಸ್ ಪತ್ರ ಅಂತ ಒಂದು ಫಿಕ್ಸ್ಡ್ ಗ್ಯಾರಂಟೆಡ್ ಬಾಂಡು ಮೊದಲು 5 ಇಯರ್ಸ್ ಇಂದ ಸಿಗ್ತಾ ಇತ್ತು, ಈಗ ಅದು 10 ಇಯರ್ಸ್ ಆಗಿದೆ. ಅದೇ ರೀತಿ ಬಂದಾಗ ಟರ್ಮ್ ಡೆಪಾಸಿಟ್ಸ್ ಮತ್ತೆ ಪೆನ್ಷನ್ ಸ್ಕೀಮ್ಸ್, PPF ಅಕೌಂಟ್ಸ್ ಓಪನ್ ಮಾಡಬಹುದು, ಇಂಟ್ರೆಸ್ಟ್ ಸೇವಿಂಗ್ಸ್ ಅಕೌಂಟ್ ಕೂಡ ಇಡಬಹುದು. ಸೊ ಬ್ಯಾಂಕ್ ಅಲ್ಲಿ ಏನೆಲ್ಲ ಟ್ರಾನ್ಸಾಕ್ಷನ್ಸ್ ಮಾಡ್ತೀವೋ ಅಷ್ಟು ಟ್ರಾನ್ಸಾಕ್ಷನ್ ನ ಪೋಸ್ಟ್ ಆಫೀಸ್ ಮಾಡಬಹುದು, ಎಕ್ಸೆಪ್ಟ್ ಲೋನ್ ಸಿಸ್ಟಮ್ ಅಂತ ಬಂದಾಗ. ಬ್ಯಾಂಕ್ಸ್ ಅಲ್ಲಿ ಇನ್ನೂ ಹೆಚ್ಚಿಗೆ ಲೋನ್ ವ್ಯವಸ್ಥೆ ಇರುತ್ತೆ, ಪೋಸ್ಟ್ ಆಫೀಸ್ ಅಲ್ಲಿ ಆ ಮಟ್ಟದಲ್ಲಿ ಲೋನ್ ಸಿಗೋದಿಲ್ಲ. ಸೊ ಇಲ್ಲಿ ನಮ್ಮ ಮೊದಲನೇ ಉದ್ದೇಶ ಡೆಪಾಸಿಟ್ಸ್ ಬಗ್ಗೆ ಬಂದಾಗ ಬ್ಯಾಂಕ್ಗೂ ಮತ್ತೆ ಪೋಸ್ಟ್ ಆಫೀಸ್ಗೆ ಇರುವಂತಹ ವ್ಯವಸ್ಥೆ ಸಾಮರಸ್ಯ ಏನು ಮತ್ತೆ ವ್ಯತ್ಯಾಸಗಳೇನು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಪೋಸ್ಟ್ ಆಫೀಸ್ ಅಲ್ಲಿ ಹೆಚ್ಚಿಗೆ ಜನ ಬಳಸುವಂತ ವ್ಯವಸ್ಥೆ ಫಿಕ್ಸ್ಡ್ ಡೆಪಾಸಿಟ್, ಹಾಗೆ ಅದಕ್ಕೆ ಟರ್ಮ್ ಡೆಪಾಸಿಟ್ ಅಂತ ಕರೀತಾರೆ, ರೆಕರಿಂಗ್ ಡೆಪಾಸಿಟ್ಸ್ ಮತ್ತೆ ಸೇವಿಂಗ್ಸ್. ಸೊ ಫಿಕ್ಸ್ಡ್ ಡೆಪಾಸಿಟ್ ಅಂತ ಬಂದಾಗ ಪೋಸ್ಟ್ ಆಫೀಸ್ ಅಲ್ಲಿ 1 ವರ್ಷದಿಂದ ಮ್ಯಾಕ್ಸಿಮಮ್ 5 ವರ್ಷದವರೆಗೆ ಠೇವಣಿ ಏನಿಡಬಹುದು ಡೆಪಾಸಿಟ್ಸ್ ಇಡಬಹುದು. ರೆಕರಿಂಗ್ ಡೆಪಾಸಿಟ್ ಅಂತ ಬಂದಾಗ ಅದರಲ್ಲೂ ಕೂಡ 5 ವರ್ಷದವರೆಗೆ ರೆಕರಿಂಗ್ ಡೆಪಾಸಿಟ್ ಇಡಬಹುದು. ಸೇವಿಂಗ್ಸ್ ಅಕೌಂಟ್ ನಾರ್ಮಲ್ ಆಗಿ ಎಲ್ಲಾ ಬ್ಯಾಂಕ್ಸ್ ಅಲ್ಲಿ ಓಪನ್ ಮಾಡಿದ್ರೆ ಇದರಲ್ಲೂ ಓಪನ್ ಮಾಡಿ ಟ್ರಾನ್ಸಾಕ್ಷನ್ಸ್ ನ ಮಾಡಬಹುದು. ಆದ್ರೆ ಬ್ಯಾಂಕ್ ನಲ್ಲಿ ಫಿಕ್ಸ್ಡ್ ಡೆಪಾಸಿಟ್ಸ್ ಅಂತ ಬಂದಾಗ ಲಾಸ್ಟ್ ಟೈಮ್ ಹೇಳಿರೋ ಹಾಗೆ 7 ಡೇಸ್ ಇಂದ 10 ಇಯರ್ಸ್ ವರೆಗೂ ಅವೈಲಬಿಲಿಟಿ ಇದೆ. ಅಂದ್ರೆ ಕಸ್ಟಮರ್ಗೆ ಅವ್ರಿಗೆ ಬೇಕಾಗಿದ್ದಂತ ಟೆನ್ಯೂರ್ ನ ಆಯ್ಕೆ ಮಾಡ್ಕೊಳ್ಳುವಂತ ಆಪ್ಷನ್ಸ್ ಬ್ಯಾಂಕ್ ಎಫ್ ಡಿಗಾಗಿ ಎಫ್ ಡಿಗೆ ಅಂತ ಹೋದಾಗ ಬ್ಯಾಂಕ್ಸ್ ಅಲ್ಲಿ ಕಸ್ಟಮರ್ಸ್ಗೆ ಹೆಚ್ಚಿಗೆ ಸಿಗುತ್ತೆ ಅಂತ ಹೇಳ್ತೀವಿ. ಬಟ್ ಪೋಸ್ಟ್ ಆಫೀಸ್ ವಿಷಯಕ್ಕೆ ಬಂದಾಗ 1 ಇಯರ್ ಇಂದ 5 ಇಯರ್ಸ್ ಅಷ್ಟೇ ಡೆಪಾಸಿಟ್ ಸಿಗುತ್ತೆ, ಅದರ ಮೇಲಿನ ಡೆಪಾಸಿಟ್ಸ್ಗೆ ಪೋಸ್ಟ್ ಆಫೀಸ್ ಅಲ್ಲಿ ವ್ಯವಸ್ಥೆ ಇಲ್ಲ. 5 ವರ್ಷಕ್ಕಿಂತ ಹೆಚ್ಚಿಗೆ ಡೆಪಾಸಿಟ್ಸ್ ಬೇಕು ಅಂತಂದ್ರೆ ಬ್ಯಾಂಕ್ ಹೋಗಬೇಕಾಗಿ ಬರುತ್ತೆ. ಇದಕ್ಕಿಂತ ಹೆಚ್ಚಿಗೆ ಡೆಪಾಸಿಟ್ಸ್ ಎಷ್ಟು ಜನ ಇಡ್ತಾರೆ? ಇವನ್ ಬ್ಯಾಂಕ್ಸ್ ಅಲ್ಲಿ ಕೂಡ ಅಷ್ಟೇ ಲಾಂಗ್ ಟರ್ಮ್ ಡೆಪಾಸಿಟ್ಸ್ ನ ಎನ್ಕರೇಜ್ ಮಾಡ್ತಿಲ್ಲ, ಕಾರಣ ಇಂಟ್ರೆಸ್ಟ್ ರೇಟ್ಸ್ ಫ್ಲಕ್ಚುಯೇಷನ್ಸ್ ಇರೋದ್ರಿಂದ. ಆ ವಿಷಯದಲ್ಲಿ ಕಂಪೇರ್ ಮಾಡಬೇಕಾದಾಗ ಬ್ಯಾಂಕ್ ಎಫ್ ಡಿ ಬೆಸ್ಟಾ ಪೋಸ್ಟ್ ಆಫೀಸ್ ಬೆಸ್ಟಾ ಅಂತ ನೀವೇ ಚೂಸ್ ಮಾಡ್ಕೊಳ್ಳಿ. ಮತ್ತೆ ಸೇಫ್ಟಿ ವಿಷಯಕ್ಕೆ ಬಂದಾಗ ಸೊ ಬ್ಯಾಂಕ್ಸ್ ಅಲ್ಲಿ ರೀಸೆಂಟ್ ಆಗಿ ಚೇಂಜಸ್ ಆಗಿರೋ ರೀತಿಯಲ್ಲಿ ಮೊದಲು
ಡೆಪಾಸಿಟ್ ಇನ್ಶೂರೆನ್ಸ್ ಅಂಡ್ ಕ್ರೆಡಿಟ್ ಗ್ಯಾರಂಟಿ ಕಾರ್ಪೊರೇಷನ್ ಹೇಳೋ ಪ್ರಕಾರ 5 ಲಕ್ಷ ರೂಪಾಯಿವರೆಗೆ ಪ್ರಿನ್ಸಿಪಲ್ಲು ಪ್ಲಸ್ ಇಂಟ್ರೆಸ್ಟು ಎರಡನ್ನೂ ಸೇರಿ ಮ್ಯಾಕ್ಸಿಮಮ್ 5 ಲಕ್ಷದವರೆಗೆ ಪರ್ ಅಕೌಂಟ್ ಹೋಲ್ಡರ್ ಪರ್ ಡೆಪಾಸಿಟ್ಗೆ ಪರ್ ಬ್ಯಾಂಕಿಂದ DICGC ಡೆಪಾಸಿಟ್ ಇನ್ಶೂರೆನ್ಸ್ ಅಂಡ್ ಕ್ರೆಡಿಟ್ ಗ್ಯಾರಂಟಿ ಕಾರ್ಪೊರೇಷನ್ 5 ಲಕ್ಷ ರೂಪಾಯಿವರೆಗೂ ಗ್ಯಾರಂಟಿ ಕೊಡುತ್ತೆ. ಆದರೆ ಪೋಸ್ಟ್ ಆಫೀಸಲ್ಲಿ ಸೌರಿಂಗ್ ಗ್ಯಾರಂಟಿ ಇರೋದ್ರಿಂದ ಇದು ಗೌರ್ಮೆಂಟ್ ಎಂಟಿಟಿ ಆಗಿರೋದ್ರಿಂದ ಗೌರ್ಮೆಂಟಲ್ಲಿ ಏನೇನು ಫ್ಲಕ್ಚುಯೇಷನ್ಸ್ ಆಗುತ್ತೋ ಆ ಫ್ಲಕ್ಚುಯೇಷನ್ಸ್ ಪ್ರಕಾರ ಇಂಟ್ರೆಸ್ಟ್ ರೇಷನ್ಸ್ ವೇರಿಯೇಷನ್ ಆಗ್ತಾ ಹೋಗುತ್ತೆ. ಹಾಗೆ ಗ್ಯಾರಂಟಿ ವಿಷಯಕ್ಕೆ ಬಂದಾಗ ನೀವೇನೆಲ್ಲ ಡೆಪಾಸಿಟ್ ಮಾಡ್ತಿರೋ ಅಷ್ಟಕ್ಕೂ ಗ್ಯಾರಂಟಿ ಇದೆ, ಇದಕ್ಕೆ ಸೌರಿಂಗ್ ಗ್ಯಾರಂಟಿ ಅಂತ ಕರಿತೀವಿ. ಇಲ್ಲಿ ಲಿಮಿಟೇಷನ್ ಏನಪ್ಪ ಅಂತಂದ್ರೆ ಮಿನಿಮಮ್ 1 ಇಯರ್ ಇಡಬೇಕಾಗಿ ಬರುತ್ತೆ, ಮ್ಯಾಕ್ಸಿಮಮ್ 5 ಇಯರ್ಸ್ ಅಷ್ಟೇ ಡೆಪಾಸಿಟ್ಸ್ ಎಂಟರ್ಟೈನ್ ಮಾಡ್ತಾರೆ. ಬ್ಯಾಂಕ್ FDs ಅಲ್ಲಿ ನಿಮಗೆ 7 ಡೇಸ್ ಇಂದ ಕೂಡ ಸಿಗುತ್ತೆ. ಸೊ ಫ್ಲೆಕ್ಸಿಬಿಲಿಟಿ ಹೆಚ್ಚಿಗೆ ಇದೆ. ಸೇಫ್ಟಿ ವಿಷಯಕ್ಕೆ ಬಂದಾಗ ಸೇಫ್ಟಿ ಅಂತಂದ ಅಂದ್ಕೊಂಡಾಗ ಸೊ ಸೌರಿನ್ ಗ್ಯಾರಂಟಿ ಇಂದ ಜಾಗದಲ್ಲಿ ನಿಮ್ಮ ಹಾರ್ಡ್ ಅಂಡ್ ಮನಿ 100% ಸೇಫ್ ಆಗಿರುತ್ತೆ ಅಂತ ಹೇಳ್ಬೋದು. ಬ್ಯಾಂಕ್ಸ್ ಅಲ್ಲಿ 5 ಲಾಕ್ಸ್ ಅಷ್ಟೇ ಇರುತ್ತೆ, 5 ಲಾಕ್ಸ್ ಅಂಡ್ ಅಬೋವ್ ಅಂತ ಹೋದಾಗ ಸೇಫ್ಟಿ ಕೊರತೆ ಕಾಣಬಹುದು. ಹಾಗೆ ರೆಕರಿಂಗ್ ಡೆಪಾಸಿಟ್, ರೆಕರಿಂಗ್ ಡೆಪಾಸಿಟ್ಸ್ ನಿಮಗೆ 5 ವರ್ಷ ಸಿಗುತ್ತೆ ಪೋಸ್ಟ್ ಆಫೀಸ್ ಅಲ್ಲಿ. ಬ್ಯಾಂಕ್ಸ್ ಅಲ್ಲಿ 1 ಇಯರ್, 2 ಇಯರ್ಸ್, 5 ಇಯರ್ಸ್, 10 ಇಯರ್ಸ್ ವರೆಗೂ ನೀವು FD ಇಡ್ಬೋದು. ಬಟ್ ಇಂಟ್ರೆಸ್ಟ್ ರೇಟ್ ವಿಷಯಕ್ಕೆ ಬಂದಾಗ ಪೋಸ್ಟ್ ಆಫೀಸ್ಗಿಂತ ಬ್ಯಾಂಕ್ ಅಲ್ಲಿ ನಿಮಗೆ ಹೆಚ್ಚಿಗೆ ಇಂಟ್ರೆಸ್ಟ್ ಸಿಗುತ್ತೆ ಅಂತ ಇದೆ. ಬ್ಯಾಂಕ್ಸ್ ಅಲ್ಲಿ ಯೂಶುವಲ್ ಆಗಿ ಹೆಚ್ಚಿಗೆ ಇಂಟ್ರೆಸ್ಟ್ ಇರುತ್ತೆ, ಕಾರಣ ಕಾಂಪಿಟೇಟಿವ್ ಆಗಿ ಪೋಸ್ಟ್ ಆಫೀಸ್ ನ ಕಾಂಪೀಟ್ ಮಾಡಬೇಕಂತ ಬೇರೆ ಎಂಟಿಟೀಸ್ ನ ಕಾಂಪೀಟ್ ಮಾಡ್ಲಿಕ್ಕೋಸ್ಕರ ಡಿಸೈಡಿಂಗ್ ಅಥಾರಿಟೀಸ್ ಪ್ರೈವೇಟ್ ಬ್ಯಾಂಕ್ಸ್ ಆಗಿರೋದ್ರಿಂದ ಬ್ಯಾಂಕ್ಸ್ ಸ್ಲೈಟ್ ಆಗಿ ಇಂಟ್ರೆಸ್ಟ್ ಹೆಚ್ಚಿಗೆ ಕೊಡ್ತಿರ್ಬೋದು, ಆ ಉದ್ದೇಶಕ್ಕೋಸ್ಕರ ಹೋಗ್ತಿರುತ್ತೆ. ಸೊ ಮ್ಯಾಕ್ಸಿಮಮ್ 7.5% ಏನಿದೆ ಆ ಇಂಟ್ರೆಸ್ಟ್ ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ಪೇ ಮಾಡ್ತಿರ್ತಾರೆ. ಸೊ ಬ್ಯಾಂಕ್ FD ಇಲ್ಲಿ 7 ಡೇಸ್ ಇಂದ 10 ಡೇಸ್ ಸಿಗುತ್ತೆ. ರೆಕರಿಂಗ್ ಡೆಪಾಸಿಟ್ 10 ಇಯರ್ಸ್ ವರೆಗೂ ಸಿಗುತ್ತೆ. ಟ್ಯಾಕ್ಸ್ ಬೆನಿಫಿಟ್ಸ್ ಅಂತ ಬಂದಾಗ ಲಾಸ್ಟ್ ಟೈಮ್ ಹೇಳಿರೋ ರೀತಿ ಅಂಡರ್ FD ಬಂದು ATC ಅಲ್ಲಿ 1.5 ಲಾಕ್ಸ್ ವರೆಗೂ ಡೆಪಾಸಿಟ್ ಮಾಡಬಹುದು. ಆಮೇಲೆ ಇಂಟ್ರೆಸ್ಟ್ ಪಾರ್ಟ್ ಏನಿದೆ ಅದು ಟ್ಯಾಕ್ಸೆಬಲ್, ಅದಕ್ಕೂ ಕೂಡ ಕ್ಲಾಸಸ್ ಹೇಳಿದ್ದೀನಿ. ವಿತ್ಡ್ರಾ ಮಾಡಬೇಕು ಅಂತಂದ್ರೆ ಡೆಪಾಸಿಟ್ಸ್ ಪೀರಿಯಡ್ ಏನಿದೆ ಅದಕ್ಕಿಂತ ಮೊದಲೇ ನೀವು ವಿತ್ಡ್ರಾ ಮಾಡಬೇಕಾಗಿ ಬಂದ್ರೆ ಪ್ರೀಮೆಚೂರ್ ಅಂತ ಕರಿತೀವಿ. ಅಂತ ಸಮಯದಲ್ಲಿ ನಿಮಗೆ ಇಂಟ್ರೆಸ್ಟ್ ನ ಕಡಿಮೆ ಮಾಡಿ ಸೇವಿಂಗ್ಸ್ ಅಕೌಂಟ್ ಇಂಟ್ರೆಸ್ಟ್ ಕೂಡ ಕೊಡ್ತಾರೆ, ಅಥವಾ ಈಕ್ವಲ್ ಟು ಸೇವಿಂಗ್ಸ್ ಅಕೌಂಟ್ ಇಂಟ್ರೆಸ್ಟ್ ಕೊಡಬಹುದು ನೀವು ಪ್ರೀಮೆಚೂರಿಟಿಗೆ ಹೋದಾಗ. ಸೊ ಪೋಸ್ಟ್ ಆಫೀಸ್ ಎಲ್ಲಾ ರೀತಿಯಲ್ಲೂ ರೀಚೇಬಲ್ ಅಂತ ಅನ್ಸುತ್ತೆ. ಈ ವಿಷಯ ತಿಳಿದ ಮೇಲೆ ನಿಮ್ಗೆ ಅರ್ಥ ಆಗಿರ್ಬೋದು ಪೋಸ್ಟ್ ಆಫೀಸ್ ಬೆಸ್ಟ್ ಅಥವಾ ಬ್ಯಾಂಕ್ FD ಬೆಸ್ಟ್ ಅಂತ. ನಿಮ್ಮ ಅವಶ್ಯಕತೆಗೆ ತಕ್ಕ ಹಾಗೆ ನಿಮ್ಮ ನೀಡ್ ಏನಿದೆ ಅದ್ರ ತಕ್ಕ ಹಾಗೆ ಯೋಚನೆ ಮಾಡ್ಕೊಬಹುದು. ಸೊ ಹಾಗೆ FD ಇಂಟ್ರೆಸ್ಟ್ಗೆ ಅಂತ ಬಂದಾಗ ಪೋಸ್ಟ್ ಆಫೀಸ್ ಅಲ್ಲಿ ನಿಮ್ಗೆ ಸೊ 5.5% ಇಂದ ಸ್ಟಾರ್ಟ್ ಆಗಿ 6.7% ವರೆಗೂ ಸಿಗುತ್ತೆ, ಅದು ಪೋಸ್ಟ್ ಆಫೀಸ್ ಇಂಟ್ರೆಸ್ಟ್. ಬ್ಯಾಂಕ್ FDs ಅಲ್ಲಿ ಲಾಸ್ಟ್ ಟೈಮ್ ಹೇಳಿರೋ ರೀತಿ ಅಪ್ ಟು 7.5% ಇಂದ ಸ್ಟಾರ್ಟ್, 7.5% ವರೆಗೂ ಸಿಗುತ್ತೆ. ವೆರಾಸ್ ಬ್ಯಾಂಕ್ FDಗೆ ಅಂತ ಬಂದಾಗ ಬೇರೆ ಬೇರೆ ಬ್ಯಾಂಕ್ಸ್ ಅಲ್ಲಿ ಒಂದಷ್ಟು ಇಂಟ್ರೆಸ್ಟ್ ರೇಟ್ಸ್ ಇರುತ್ತೆ. ಈ ಪೋಸ್ಟ್ ಆಫೀಸ್ ಇಂಟ್ರೆಸ್ಟ್ ರೇಟ್ಸ್ ಏನಿದ್ರು ಗೌರ್ಮೆಂಟ್ ಸಿಸ್ಟಮ್ ಏನಿದೆ, ಗೌರ್ಮೆಂಟ್ ಬ್ಯಾಂಕ್ ಇಂಟ್ರೆಸ್ಟ್ ಏನಿದೆ RBI ಗೈಡ್ಲೈನ್ಸ್ ಪ್ರಕಾರ ಇಂಟ್ರೆಸ್ಟ್ ರೇಟ್ಸ್ ಪೇ ಮಾಡ್ತಾರೆ. ವೆರಾಸ್ ಬ್ಯಾಂಕ್ಸ್ ಎಲ್ಲ ಸೆಂಟ್ರಲ್ ಬ್ಯಾಂಕ್ಸ್ ರೇಟ್ಸ್ ಏನಿದೆ ಆ ಫ್ಲಕ್ಚುಯೇಷನ್ಸ್ ಪ್ರಕಾರ ಬ್ಯಾಂಕ್ಸ್ ಇಂಟ್ರೆಸ್ಟ್ ನ ಪೇ ಮಾಡ್ತಾರೆ. ಸೊ ಪೋಸ್ಟ್ ಆಫೀಸ್ ಅಲ್ಲಿ ಡೆಪಾಸಿಟ್ಸ್ ಮಾಡಬೇಕಾದ್ರೆ ನಿಮಗೆ ಲಿಮಿಟೇಷನ್ಸ್ ಏನಿರೋದಿಲ್ಲ, ಸೌರಿಂಗ್ ಗ್ಯಾರಂಟಿ ಇರೋದ್ರಿಂದ ನೀವು ಡೆಪಾಸಿಟ್ ಮಾಡಬಹುದು. ಬಟ್ ಅಲ್ಲೂ ಕೂಡ ಕ್ಯಾಪ್ಷನ್ಸ್ ಇರುತ್ತೆ, ಎಲ್ಲ ಅಮೌಂಟ್ ಯೂಸ್ ಅಮೌಂಟ್ ನ ಡೆಪಾಸಿಟ್ ಮಾಡುವಂತ ಕ್ಯಾಪ್ಷನ್ಸ್ ಇರೋದಿಲ್ಲ. ಉದಾಹರಣೆಗೆ ಹೇಳಲಿಕ್ಕೆ ಹೋದ್ರೆ ಸಾಕಷ್ಟು ಕಡೆ ಡೆಪಾಸಿಟ್ಸ್ ನ ಲಿಮಿಟೇಷನ್ಸ್ ಇಟ್ಟಿರ್ತಾರೆ.